ದಿಲೀಪ್ ರಾಜ್ ಅವರು ಇಹಲೋಕ ತ್ಯಜಿಸಿ ಇಂದಿಗೆ ಅದಾಗಲೇ 9 ದಿನಗಳು ಕಳೆದಿದೆ. ಕುಟುಂಬದ ನೋವಂತೂ ಹೇಳತೀರದು. ಪ್ರತಿದಿನ ದಿಲೀಪ್ ಅವರ ನೆನಪುಗಳು ನೋವಲ್ಲಿ ಬೇಯುತ್ತಿದ್ದಾರೆ. ಗೆಳೆಯರಿಗೂ ಈ ಅಗಲಿಕೆಯನ್ನ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಶಾಕ್ನಲ್ಲಿರುವ ಸ್ನೇಹಿತ, ನಟ, ನಿರ್ದೇಶಕ ನವೀನ್ ಕೃಷ್ಣ ಅವರು ಗೆಳೆಯ ದಿಲೀಪ್ನ ನೆನಪುಗಳನ್ನು ಹಾಡಿನ ಮುಖಾಂತರ ಬಿಚ್ಚಿಟ್ಟಿದ್ದಾರೆ. ಅಗಲಿದ ಗೆಳೆಯನಿಗೆ ಸಂಗೀತ ನಮನ ಸಲ್ಲಿಸಿದ್ದಾರೆ. ನಟ ದಿಲೀಪ್ ರಾಜ್ ಅವರು ಮೇ 13ರಂದು ಹಠಾತ್ ಆಗಿ ನಿಧನ ಹೊಂದಿದ್ರು. ಈ ಸಾವು ಕರುನಾಡನ್ನ ಶಾಕ್ಗೆ ತಳ್ಳಿತು. ಛೇ ದೇವರೇ, ಇದು ನ್ಯಾಯವೇ ಎಂಬ ಉದ್ಗಾರ ಪ್ರತಿಯೊಬ್ಬರಲ್ಲಿಯೂ ಇತ್ತು. ಈ ಘಟನೆ ನಡೆದು ಅದಾಗಲೇ 9 ದಿನಗಳು ಕಳೆದಿದೆ. ದಿಲೀಪ್ ರಾಜ್ ಇಲ್ಲಿಯೇ ಎಲ್ಲೋ ನಮ್ಮೊಂದಿಗೆ ಇದ್ದಾರೆ ಎಂಬ ಭಾವದಲ್ಲಿಯೇ ಕುಟುಂಬ, ಗೆಳೆಯರು ದಿನ ದುಡುತ್ತಿದ್ದಾರೆ. ಸದ್ಯ ನವೀನ್ ಕೃಷ್ಣ ಅವರು ಗೆಳೆಯನಿಗೋಸ್ಕರ ಬರೆದ ಮನಮಿಡಿಯುವ ಸಾಲುಗಳು ಕಣ್ತುಂಬಿ ಬಂದಂತಿದೆ. ನಟ ನವೀನ್ ಕೃಷ್ಣ ಮತ್ತು ದಿಲೀಪ್ ರಾಜ್ ಅವರು ಒಂದೇ ಕಾಲೇಜಿನಲ್ಲಿ ಓದಿದವರು. ಒಟ್ಟೊಟ್ಟಿಗೆ ಸಿನಿಮಾ ಕನಸು ಕಂಡವರು. ನೋವು ನಲಿವುಗಳನ್ನು ಹಂಚಿಕೊಂಡವರು. ಒಟ್ಟಿಗೆ ರಂಗಭೂಮಿ, ಕಿರುತೆರೆ, ಸಿನಿರಂಗಕ್ಕೆ ಕಾಲಿಟ್ಟವರು. ಕಷ್ಟದ ದಾರಿಯಲ್ಲಿ ಒಬ್ಬರಿಗೊಬ್ಬರು ಸಾಥ್ ಕೊಟ್ಟವರು. ಮೊದಲು ನಟನಾದ ದಿಲೀಪ್ ರಾಜ್ ಅವರು ನವೀನ್ ಕೃಷ್ಣ ಅವರಿಗೆ ಅತ್ಯಂತ ಕಷ್ಟದಲ್ಲಿ ಕೈ ಹಿಡಿದಿದ್ದರಂತೆ. ಯಶಸ್ಸು ಕಾಣದೆ ಕೊರಗುತ್ತಿದ್ದ ಗೆಳೆಯನಿಗೆ ನೀನ್ ಯಾಕೆ ನಿರ್ದೇಶನ ಮಾಡಬಾರದು ಅಂತ ಹುರಿದುಂಬಿಸಿದರಂತೆ ದಿಲೀಪ್ ರಾಜ್. ಅಲ್ಲಿಂದ ನಿರ್ದೇಶನದ ಮಜಲಿಗೆ ಹೊರಳಿದ್ದರು ನವೀನ್ ಕೃಷ್ಣ ಅವರು. ಇನ್ನು ಈ ವಿಚಾರವನ್ನ ಬಹಳಷ್ಟು ಬಾರಿ ಹೇಳಿಕೊಂಡಿದ್ದಾರೆ ನವೀನ್ ಕೃಷ್ಣ. ಅದ್ಭುತವಾಗಿ ಹಾಡುವ ಕಲೆ ಬಲ್ಲವರು ನಟ ನವೀನ್ ಕೃಷ್ಣ. ಸಾಹಿತ್ಯದಲ್ಲೂ ಎತ್ತಿದ ಕೈ. ಗೆಳೆಯ ದಿಲೀಪ್ ರಾಜ್ ಅವರನ್ನ ಹಾಡಿನ ಮೂಲಕ ಕೊಂಡಾಡಿದ್ದಾರೆ. ಒಂದಾನೊಂದು ಕಾಲದಲ್ಲಿ ಚಿಕ್ಕದೊಂದು ಗೂಡಿನಲ್ಲಿ ಜನಿಸಿದ ಕಂದನು ರಾಜನಾಗಲು, ಊರೆಲ್ಲ ಬೆಳಗಲು ದಿಲೀಪನಾಗಲು. ಕಲೆಯೇ ಅವನ ಉಸಿರಾಯಿತು, ನಗುವೇ ಅವನ ಹೆಸರಾಯಿತು, ವಿದ್ಯೆ ಅವನ ಜೊತೆಯಾಯಿತು, ಸಾಧನೆ ರೂಢಿಯಾಯಿತು. ಹಸಿದವರ ಅನ್ನದಾತ, ಹುಡುಕಿದರೂ ಸಿಗದ ಗುಣವಂತ, ಯಾರೇ ಕೈ ಮುಗಿದರೂ ಬಿಡದೆ ಕೈ ಹಿಡಿಯುವಾತ, ವಿಧಿಯು ಬಂದು ಕರೆದರೂ ಸಾವಿಗೂ ಕೈ ಚಾಚಿದಾತ ಅಂತ ಮನಮುಟ್ಟುವಂತೆ ಬರೆದು ಹಾಡಿದ್ದಾರೆ. ಈ ಹಾಡಿನ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ನವೀನ್ ಕೃಷ್ಣ ಅವರು ಕ್ಯಾಪ್ಷನ್ನಲ್ಲಿ ನನ್ನನ್ನು ನಿರ್ದೇಶಕ ಮಾಡಿದ ನಿರ್ದೇಶಕನಿಗೆ ಎಂದು ಕೈ ಮುಗಿದ ಸಿಂಬಲ್ ಹಾಕಿದ್ದಾರೆ. ನೀನಿಲ್ಲ ಅಂತ ನಾನು ಒಪ್ಪಲ್ಲ. ನೀನು ಎಲ್ಲಿದ್ದರೂ ಎಂದಿನಂತೆ ನಗು ನಗ್ತಾ ಇರು. ಲವ್ ಯು ದಿಲೀಪ ಅಂತ ಭಾವುಕರಾಗಿ ಬರೆದುಕೊಂಡಿದ್ದಾರೆ ನಟ ನವೀನ್ ಕೃಷ್ಣ ಅವರು.